ಹಾಂ ನಮಸ್ತೆ ಸರ್. ನಿಮ್ಮ ಹೆಸರು? ಜಿ ಬಸವರಾಜ. ಯಾವ ಊರು? ನಮ್ಮದು ಶಿಡೇಗಲ್. ಅದೇ ಸಂಡೂರು ಜಿಲ್ಲಾ ಪಂಚಾಯತಿ ಬರುತ್ತೆ. ಹಾಂ, ಏನು ಮಾಡ್ಕೊಂಡಿದ್ದೀರಾ? ವ್ಯವಸಾಯ ಮಾಡ್ತೀವಿ ಸರ್. ವ್ಯವಸಾಯ ಮಾಡ್ಕೊಂಡಿದ್ದೀರಾ? ಹೌದು ಸರ್. ಕಾಂಗ್ರೆಸ್ಸಿಂದ ಅನ್ನಪೂರ್ಣಮ್ಮ ನಿಂತಿದ್ದಾರೆ. ಹೌದು ಸರ್. ಬಿಜೆಪಿಯಿಂದ ಹನುಮಂತಪ್ಪ ನಿಂತಿದ್ದಾರೆ. ಹೌದು ಸರ್. ಅದರಲ್ಲಿ ಯಾರು ಗೆಲ್ಲಬೇಕು? ಅದರ ನಮಗೆ ಅನ್ನಪೂರ್ಣೇಶ್ವರ ಗೆಲ್ಲಬೇಕು ಸರ್. ಯಾಕೆ ಅಂತ? ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಭಾಳ ಅಭಿವೃದ್ಧಿ ಆಯಿತೆ. ರೈತರ ಸಾಲ ಮನ್ನಾ ಮಾಡ್ಯಾರ ಅವರು, ಮತ್ತು ಗೃಹಲಕ್ಷ್ಮಿ ಕೊಟ್ಟಾರೆ, ಬಸ್ ಫ್ರೀ ಆಗೈತೆ, ಅಕ್ಕಿ ಕೊಟ್ಟಾರೆ, ಪ್ರತಿಯೊಂದಕ್ಕೂ ಕಷ್ಟ ಸುಖಕ್ಕೆ ಬಡವರಿಗೆ ಭಾಗ್ಯನ ಕೊಟ್ಟಂಥ ಸಿದ್ದರಾಮಯ್ಯ ಸಾರು ಸರ್ಕಾರ ಉಳಿಸೋಕ್ಕಾಗಿ ನಾವು ಅನ್ನಪೂರ್ಣೇಶ್ವರನ ಮುನ್ನ ಗೆಲ್ಸ್ಕೊಂಬಿಡ್ತೀವಿ ಸರ್. ಸಂತೋಷ್ ನಾಡ್ ಅಂದರೆ ಸಂಡೂರು ಜನರಿಗೆ ಯಾಕೆ ಅಷ್ಟೊಂದು ಅಕ್ಕರೆ? ಅವರು ಜನಪರ ಇದ್ದಾರೆ ಸರ್. ಜನಪರ ಇರೋದಕ್ಕೆ, ಕಷ್ಟ ಸುಖಕ್ಕೆ, ಇಲ್ಲಿ ಕೆಲಸಗಳಿಗೆ, ಎಲ್ಲ ಪ್ರತಿಯೊಂದಕ್ಕೆ ಏನೇ ತೊಂದರೆ ಆಗದಂಗೆ ಎಲ್ಲರನ್ನ ಸರಿಪಡಿಸ್ಕೊಂಡು ನಮ್ಮನ್ನು ಒಂದುಗೂಡಿಸ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ನಮಗೆ ಸಂತೋಷ ನಾಡಿಂದ ತುಕಾರಾಮ್ ಸರ್ ಇಲ್ಲಿಂದ ಅವ್ರನ್ನ ಅನ್ನಪೂರ್ಣೇಶ್ವರನ್ನ ನಾವು ನಮ್ಮ ಕ್ಷೇತ್ರದಾಗ ಗೆಲ್ಸ್ಕೊಂತೀವಿ ಸರ್. ಈ ಚುನಾವಣೆ ಸಂಡೂರಿನ ಸ್ವಾಭಿಮಾನ ಹೊರಗಿನವರು ತಾಕತ್ತು ಎನ್ನಲಾಗಿದೆ, ನೀವೇನಂತೀರ? ಸ್ವಾಭಿಮಾನನೂ ಐತೆ ಮೇಲಾಗಿ ಅವ್ರ ಮೇಲೆ ಅಭಿಮಾನನೂ ಐತೆ. ತಿರುಗಿ ಮೇಲಾಗಿ ಅವರು ಪ್ರತಿಯೊಂದಕ್ಕೂ ಬಡವರ ಪರ ಸರ್. ಅವರು ಬೇರೆಯವ್ರನ್ನ ನಾನು ಎರಡು ತುಕಾರಾಮ್ ಸರ್ ಎರಡು ಮೂರು ಸಲ ಮನೆಗೆ ಕಂಡೀನಿ ನಾನು. ಅವರು ತನ್ನದು ಹೇಳ್ಕೊಂಬಲ್ಲ, ಪಕ್ಕದಾಗ ಇರ್ತಕ್ಕಂಥವ್ರನ್ನ ನಂಬಿಕೆನ ಮಿಗಿಲಾದ ಜನಗಳಿದ್ದಾರೆ ರೀ. ಪ್ರತಿಯೊಂದಕ್ಕೂ ನಾಲ್ಕು ಸಾರಿ ನಮ್ಮನ್ನು ಎಮ್ ಎಲ್ ಎ ಮಾಡೋಕ್ಕಾರೆ ಇವ ಮಕ್ಕಳಿಗಿರೋ ನಿಮ್ಮಂಥವ್ರೆಲ್ಲರೂ ನಮಗೆ ಸಹಕಾರ ಮಾಡಿರಿ ಅಂತೇಳಿ ಅವರು ಭಾಳ ಒಂದು ಜನಪರ ಇದ್ದಾರೆ ಸರ್. ಅದಕ್ಕಾಗಿ ಅವ್ರಿಗೆ ನೂರಕ್ಕೆ ನೂರು ಅವರೇ ಗೆಲ್ತಾರೆ ಸರ್. ಕಳೆದ ನಾಲ್ಕು ಸಲ ತುಕಾರಾಮ್ ಅವರನ್ನು ಆಯ್ಕೆ ಮಾಡಲು ಏನು ಕಾರಣ? ಜನಪರ ಇದ್ದು ಕಷ್ಟ ಸುಖ ಸ್ಪಂದಿಸ್ಕೊಂಡು ಒಬ್ಬ ಹೆಣ್ಮಗಳು ಮಂಚಕ್ಕೆ ಹೋದರೂ ಕೂಡ ಅವ್ರ ಕಷ್ಟ ಕೇಳ್ಕೊಂಡು ಅವ್ರ ಪರ ಕೆಲಸಗಳು ನಿಂತದ್ದು ಮಾಡಿ ಅವ್ರಿಗೆ ಪೂರೈಸೋದಕ್ಕಾಗಿ ನಾಲ್ಕು ಬಾರಿ ಗೆದ್ದಾರೆ ಸರ್. ಅನ್ನಪೂರ್ಣ ಅವರನ್ನು ಯಾಕೆ ಆಯ್ಕೆ ಮಾಡಬೇಕು? ಅನ್ನಪೂರ್ಣ ಯಾಕೆ ಆಯ್ಕೆ ಮಾಡಿ ಎಂ ಪಿ ಆಗಿ ತುಕಾರಾಮ್ ಸರ್ ಹೋಗಿರ ಕಳಿಸಿಕೊಟ್ಟಿವಿ ಸರ್. ಇಲ್ಲಿ ಅಭಿವೃದ್ಧಿ ಆಗ್ಬೇಕಂತಂದರೆ ಅವರು ಅನ್ನಪೂರ್ಣೇಶ್ವರ ಅಮ್ಮನ್ನ ಗೆಲ್ಸ್ಕೊಂಬಲೇಬೇಕು ಸರ್. ನಾವು ತುಕಾರಾಮ್ ಅವರಿಂದ ಕ್ಷೇತ್ರಕ್ಕೆ ಸಿಕ್ಕ ಲಾಭಗಳೇನು? ಆಯ್ತು ಸರ್, ಭಾಳ ಲಾಭಗಳಾಯ್ತು ಸರ್. ಎಲ್ಲದಕ್ಕೂ ಅನುಕೂಲ ಆಯ್ತು ಸರ್. ರೋಡು, ಪ್ರತಿಯೊಂದು ಸಮಾಜ ಭವನಗಳು, ಎಲ್ಲ ಪ್ರತಿಯೊಂದು ದೇವಸ್ಥಾನಗಳು ಎಲ್ಲದಕ್ಕೂ ಅಭಿವೃದ್ಧಿ ಮಾಡಿಕೊಟ್ಟಾರೆ ಸರ್. ಸಂತೋಷ್ ಲಾಡ ಜನಾರ್ದನ್ ರೆಡ್ಡಿ? ಸಂತೋಷ್ ಲಾಡ್ ಸರ್. ಯಾಕೆ? ಅವ್ರು ಕಾಂಗ್ರೆಸ್ ಪಕ್ಷದವರಲ್ಲ ಸರ್, ಅವರು ಮಾಡ್ಯಾರ ಸರ್. ಇದು ಸಂತೋಷ್ ಲಾಡ್ ಅವರ ಪ್ರತಿಷ್ಠೆಯ ಚುನಾವಣೆ ಅಂತ ಹೇಳಲಾಗ್ತಿದೆ. ನಿಮ್ಮೂರಿನ ಮಗನ ಪರ ನಿಲ್ತಿರೋ ಅಥವಾ ಹೊರಗಿನವರ ಮನೆ ಆಗ್ತಿರೋ? ಊರಿನ ಮನೆ ಮಗನ ನೋಡ್ಕೋಬೇಕು ಸರ್. ಅಲ್ಲ ಸರ್, ಅದೇನು ಹೇಳ್ತಾರಲ್ಲ, ಊರಿಗೆ ಉಪಕಾರಿ ಮನೆ ಮಾರಿ ಅಂತ, ನಮ್ಮ ಮನೆ ಮಗನ ನಾವು ಕಾಪಾಡ್ಕೋಬೇಕು ಸರ್. ಅಂದರೆ ಮನೆ ಮಗನ ಕಾಪಾಡಿಕೊಂಡು ನಮ್ಗೇನೇ ತೊಂದರೆ ಆದರೂ ಕಾಪಾಡ್ತಾನೆ ಸರ್. ಅವನು ಏನೇ ಮಾಡಿರಲಿ, ನಮ್ಮ ತೊಡೆ ಮೇಲೆ ಏತಿದ್ರು ಕೂಡ ನಾವು ತೊಡೆ ಕೊಯ್ದಾಕ ತೊಳ್ಕೊಂಡು ನಮ್ಮ ಮಗನ ಹೆಂಗೆ ಕುಂದಿಸ್ಕೊಂತೀವೋ ಆ ಥರ ನಾವು ತುಕಾಮ್ರ ಸಾರನ್ನ ಗೆಲ್ಸಿಂದೇ ಗೆಲ್ಸ್ಕೊಂತೀವಿ ಸರ್. ಈ ಸಲ ಸಂಡೂರಿನ ಸಂಪತ್ತಿನ ಮೇಲೆ ರೆಡ್ಡಿಗಳು ಕಣ್ಣು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ, ನಿಮ್ಮ ಅಭಿಪ್ರಾಯ ಏನು? ಸಂಡೂರಿನ ಮೇಲೆ ಅವ್ರು ಹಾಕಿರೋದು ಆ ಸಮಸ್ಯೆ ನಮಗೆ ಬೇಕಲ್ಲ ಸರ್. ಅವ್ರು ಹಾಕಿರೋ ಬಿಟ್ಟರೋ ಅದು ಅವ್ರಿಗೆ ಬಿಟ್ಟದ್ದು. ನಮ್ಮ ನಿಜವಾದ ಪ್ರೀತಿ ವಾಸಲ್ಯ ತುಂಬಿದ ಕಾಂಗ್ರೆಸ್ ಜನಗಳು ಇಲ್ಲಿ ಇರತಕ್ಕಂಥ ಎಲ್ಲರೂ ಪರವಾಗಿ ನಾನು ಒಬ್ಬನೇ ಇಲ್ಲಿ ಮಾತಾಡ್ತಾ ಇದ್ದೀನಿ. ನಿಜವಾದ ನೂರಕ್ಕೆ ನೂರು ಅವ್ರನ್ನೇ ಗೆಲ್ಲಿಸ್ತಾರೆ ಸರ್. ಯಾಕಂದರೆ ಅವರಲ್ಲಿ ಅಷ್ಟೊಂದು ಬಡವರ ಮೇಲೆ ಅಷ್ಟು ಕಾಳಜಿ ಐತೆ. ನಿಯತ್ತಾದ ನಮ್ಮ ಎಮ್ ಎಲ್ ಎ ಆಗಿ ಇವತ್ತು ಎಂ ಪಿ ಆಗಿ ಹೋಗ್ಯಾರೆ ಅನ್ನಪೂರ್ಣೇಶ್ವರು, ನೂರಕ್ಕೆ ನೂರೇ ಗೆದ್ದೇ ಗೆಲ್ತಾರೆ ಸರ್. ಸಾಧಾರಣ ನಮಗೆ ತುಕಾರಾಮ್ ಸಾರಿಗಿಂತ ಜಾಸ್ತಿ ಮುನ್ನಡೆ ಕೊಡ್ಬೇಕಂತ ನಮ್ಮ ಜನ ಎಲ್ಲರ ಅಭಿಪ್ರಾಯದಿಂದ ದುಡಿತಾ ಇದ್ದೀವಿ ಸರ್. ದುಡಿದ ಮೇಲೆ ಆ ದೇವರು ನಮಗೆ ಆಶೀರ್ವಾದದಿಂದ, ಜನ ಆಶೀರ್ವಾದದಿಂದ ಜಾಸ್ತಿ ಲೀಡ್ ಸಿಕ್ಕರೆ ಸಿಗ್ಬೋದು ಸರ್. ಈಗ ಬಂದು ಇಪ್ಪತ್ತೈದು ಸಾವಿರ ಲೀಡ್ ಸಿಗ್ಬೋದು ಸರ್. ಇಪ್ಪತ್ತೈದು ಸಾವಿರ ಗ್ಯಾರಂಟಿ ಹೇಳ್ತೀವಿ. ಯಾಕಂದರೆ ಬರೀ ಹೆಣ್ಮಕ್ಳು ಹಾಕಿರೋ ಸಾಕ್ರೆ ಗೆಲ್ತಾರೆ ಸರ್. ನಮ್ಮ ಅವರು 2,000 ರೂಪಾಯಿ ಕೊಟ್ಟು ಮಳೆ ಹೋದಾಗ ಪ್ರತಿಯೊಬ್ಬರಿಗೂ ಈಗ ಕುಡಿಯರಿರ್ತಾರೆ, ಅವ್ರಿಗೆ ಅನ್ನ ತಂದು ಹಾಕೋಕ್ಕಾಗಲ್ಲ. ಅವ್ರು ಹೆಣ್ಮಕ್ಳು 2,000 ರೂಪಾಯಿಂದ ಮಕ್ಕಳ ಫೀಸ್ ಕಟ್ಟಿ ಓದಿಸಿ ಮಾಡಿ ಅವ್ರ ಹೆಣ್ಮಕ್ಳನ್ನ ನಾವು ಬೇರೆದಕ್ಕೆ ಹಾಕಂತ ಹೇಳಿದ್ರು ಕೂಡ ಹಾಕಲ್ಲ ಅವ್ರು, ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದು. ಸಿದ್ದರಾಮಯ್ಯ ಸಂಪುಟದ ಅತ್ಯಂತ ಕ್ರಿಯಾಶೀಲ ಸಚಿವ ಅಂತ ಸಂಡೂರಿನ ಮನೆ ಮಗ ಸಂತೋಷ್ ಲಾಡ್ ಅವರನ್ನ ಹೇಳಲಾಗುತ್ತೆ. ಈ ಬಾರಿ ಮತ್ತೊಮ್ಮೆ ಸಂತೋಷ್ ಲಾಡ ಪರ ನಿಲ್ತೀರಾ? ಹಾಂ, ನಿಲ್ತೀವಿ ಸರ್. ಯಾಕೆ? ಜನಪರ ಇದ್ದಾರೆ ಸರ್ ಅವರು, ಅದಕ್ಕಾಗಿ ಅವ್ರ ಪರನ ನಾವು ಇರೋದು.
ಇವಾಗ ನಾನು ಕೇಳ್ಪಟ್ಟೆ ಇಲ್ಲಿ ಮುಂದೆ ಯಾರು ಹೇಳಿದ್ರು ಸಂತೋಷ್ ಲಾಡ್ ಅವರು ಬರೋದೇ ಇಲ್ಲ ಅಂತ ಹೇಳಿದ್ರು, ಎಷ್ಟು ಮಟ್ಟಿಗೆ ನಿಜ? ಈಗ ಮನೆ ನಾನು ಯಜಮಾನ ಆದಾಗ ಎಲ್ಲ ಮಕ್ಕಳಿಗೆ ನಾವು ಒಳ್ಳೆ ನಾಲ್ಕು ಆಗಲ್ಲ ತಂದೆ ಅದನ್ನು. ಒಂದಿಬ್ರು ಪುಡೋರು ಇರ್ತಾರೆ, ಅವ್ರು ಏನು ಮಾಡ್ತಾರೆ, ನಮ್ಮಪ್ಪ ನನಗೆ ಒಂದು 100 ರೂಪಾಯಿ ಕೊಡಬಲ್ಲಪ್ಪ ಖರ್ಚಿಗೆ ಅಂತ ನಮ್ಮ ಬಾಯಿ ಬಂದಾಗ ಅಂತಾನೆ. ಅವೆಲ್ಲ ಸಹಜ, ಅದನ್ನೆಲ್ಲ ನಾವು ದೊಡ್ಡರಾದ್ಮೇಲೆ ಹೊಟ್ಟೆ ಕಿಟ್ಕೋಬೇಕು. ಲಾಡನೇ ಸರಿ ಸರ್ ಅವರು ಯಾಕಂದರೆ ಅವ್ರನ್ನ ನಾವು ಅಳೆಯೋಕೆ ನಮ್ಮ ಯೋಗ್ಯತೆನೇ ಇಲ್ಲ. ಇಲ್ಲ ಸರ್, ನಿಮ್ಮ ಒಲವು ಯಾವ ಕಡೆ? ನಮ್ಮ ಒಲವು ಭದ್ರವಾದ ಕಾಂಗ್ರೆಸ್ ಪಕ್ಷ. ಜೈ ಅನ್ನಪೂರ್ಣೇಶ್ವರ.